ಉಡುಪಿ ಜಿಲ್ಲೆಯಲ್ಲೂ ತೌಕ್ತೆ ಚಂಡಮಾರುತದ ಅಬ್ಬರ ಜೋರಾಗಿದ್ದು, ಜಿಲ್ಲೆಯಲ್ಲಿ ಗಾಳಿ ಮಳೆಯ ಅಬ್ಬರ ಇಂದು ಬೆಳಕಿನಿಂದಲೇ ಮತ್ತೆ ಶುರುವಾಗಿದೆ. ಕಡಲಿನಲ್ಲಿ ಕಡಲ ಕೊರೆತ ಭೀತಿ ಎದುರಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಡುಪಿ ಜಿಲ್ಲಾಧಿಕಾರಿ ಜಿ ಜಗದೀಶ್ ಸಾರ್ವಜನಿಕರಿಗೆ ಹಾಗೂ ಕಡಲು ತೀರದ ನಿವಾಸಿಗಳಿಗೆ ಸೂಚನೆಯನ್ನು ನೀಡಿದ್ದಾರೆ. ಜಿಲ್ಲೆಯಾದ್ಯಂತ ತೌಕ್ತೆ ಚಂಡಮಾರುತ ಅಬ್ಬರ ಹೆಚ್ಚುತ್ತಲೇ ಇದೆ. 8 ಮನೆ ಮೀನುಗಾರಿಕಾ ಹಾಗೂ ಕೃಷಿ ಶೆಡ್ಗಳಿಗೆ ಭಾಗಶಃ ಹಾನಿಯಾಗಿದೆ. ವಿದ್ಯುತ್ ತಂತಿ ತಗುಲಿ ಕಾಪು ತಾಲೂಕಿನ ಕೃಷಿಕ 51 ವರ್ಷದ ರಮೇಶ್ ಎನ್ನುವರು ಸಾವನ್ನಪ್ಪಿದ್ದಾರೆ. 50ಕ್ಕಿಂತಲೂ ಹೆಚ್ಚು ತೆಂಗಿನ ಮರಗಳು ದರಶಾಹಿಯಾಗಿದೆ. ತೌಕ್ತೆ ಚಂಡಮಾರುತದ ಅಬ್ಬರಕ್ಕೆ ಸಿಲುಕಿ ನಲುಗಿ ಹೋದಂತಹ ಬೈಂದೂರಿನ 4, ಕುಂದಾಪುರದ 7 ಕುಟುಂಬಗಳು ಸುರಕ್ಷಿತವಾಗಿದೆ. ಬ್ರಹ್ಮಾವರ ಕೋಡಿ ಕಾಪು ಸಮುದ್ರ ತೀರದಲ್ಲಿ ಹೈ ಅಲರ್ಟ್ ಅನ್ನ ಜಿಲ್ಲಾಡಳಿತ ಘೋಷಣೆ ಮಾಡಿದೆ. ಅಗತ್ಯ ಬಿದ್ದರೆ ನೆರೆ ಸಂತ್ರಸ್ತರನ್ನ ಪುನರ್ವಸತಿ ಕೇಂದ್ರಕ್ಕೆ ಸ್ಥಳಾಂತರಿಸಲು ವ್ಯವಸ್ಥೆಯನ್ನ ಮಾಡಲಾಗುತ್ತದೆ ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಈ ಕೋವಿಡ್ ಮಧ್ಯೆ ಮತ್ತೆ ನಮಗೆ ಇನ್ನೊಂದು ಸಂಕಷ್ಟ ಬಂದಿದೆ. ಸೈಕ್ಲೋನ್ ಬಂದಿದೆ, ಇದರಿಂದ ಸಮುದ್ರದ ಅಕ್ಕಪಕ್ಕ ಇರುವಂತಹ ಬಂಧುಗಳಿಗೆ ಮನೆಗಳಿಗೆ ತೊಂದರೆ ಆಗಿದೆ, ಮನೆಗಳಿಗೆ ನೀರು ಬಂದಿದೆ. ಅಂಥ ಯಾರಾದರೂ ಸಂಕಷ್ಟದಲ್ಲಿರುವಂಥವರು ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡಬೇಕಂತ ಈಗಾಗಲೇ ತಹಸೀಲ್ದಾರಿಗೆ ಸೂಚನೆ ಕೊಟ್ಟಿದ್ದೇನೆ. ಅಲ್ಲಿಗೆ ಬಂದು ನೆಲೆಸಬೇಕು ಅಂತ ನಾನು ಕೋರ್ತೇನೆ. ನಮಸ್ಕಾರ. ಈ ಕೋವಿಡ್ ಮಧ್ಯೆ ಮತ್ತೆ ನಮಗೆ ಇನ್ನೊಂದು ಸಂಕಷ್ಟ ಬಂದಿದೆ. ಸೈಕ್ಲೋನ್ ಬಂದಿದೆ, ಇದರಿಂದ ಸಮುದ್ರದ ಅಕ್ಕಪಕ್ಕ ಇರುವಂಥ ಬಂಧುಗಳಿಗೆ ಮನೆಗಳಿಗೆ ತೊಂದರೆ ಆಗಿದೆ, ಮನೆಗಳಿಗೆ ನೀರು ಬಂದಿದೆ. ಅಂಥ ಯಾರಾದರೂ ಸಂಕಷ್ಟದಲ್ಲಿರುವಂಥವರು ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡಬೇಕಂತ ಈಗಾಗಲೇ ತಹಸೀಲ್ದಾರಿಗೆ ಸೂಚನೆ ಕೊಟ್ಟಿದ್ದೇನೆ. ಅಲ್ಲಿಗೆ ಬಂದು ನೆಲೆಸಬೇಕು ಅಂತ ನಾನು ಕೋರ್ತೇನೆ.